ಏನು ಇವತ್ತು ಆಲಂಗೂರು ಶ್ರೀನಿವಾಸ ಅವರ 7ನೇ ಪುಣ್ಯತಿಥಿ ಅಂಗವಾಗಿ ರಕ್ತದಾನ ಶಿಬಿರ, ಮುಂದಿ ಮಕ್ಕಳ ಊಟ ಹಾಗೂ ಬಡ ಮಕ್ಕಳಿಗೆ ಊಟವನ್ನು ಕೊಟ್ಟಿರುವಂಥ ನಮ್ಮ ಎಲ್ಲ ಆಲಂಗೂರು ಶ್ರೀನಿವಾಸ್ ಅವರ ಅಭಿಮಾನ ಸಂಘದವರಿಗೆ, ಅಭಿಮಾನ ಬಳಗದವರಿಗೆ, ಅವರ ತಮ್ಮಂದರಿಗೆ ಎಲ್ಲರಿಗೂ ವಂದಿಸುತ್ತಾ, ಏನು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ ರಕ್ತದಾನ ಮಹಾದಾನ ಅಂತ ಆಲಂಗೂರು ಶ್ರೀನಿವಾಸ್ ಅವರು ಹೇಳಿದ್ದಾರೆ. ಅವರು ಸೂಚನೆಯ ಪ್ರಕಾರ ಅವರು ಓದಿದ ನಂತರನೂ 7 ವರ್ಷ ಆದ ನಂತರ ಅದನ್ನು ಸ್ಮರಿಸಿಕೊಂಡು ನಮ್ಮ ಹುಡುಗರು, ಅವರ ತಮ್ಮಂದಿರು, ಅವರ ಅಣ್ಣಂದರೆಲ್ಲ ಮಾಡಿದ್ದಾರೆ. ಇಷ್ಟೊತ್ತಿಗೆ ಸುಮಾರು 100 ಯೂನಿಟ್ ಆಗಿದೆ, ಇಲ್ಲಿಗೆ 100 ಯೂನಿಟ್ ಆಗಿದೆ. ಇನ್ನೂ ಜನ ಇದ್ದಾರೆ, ಸುಮಾರು ಜನ ರಕ್ತದಾನ ಮಾಡಬೇಕು ಅಂತ ಎಲ್ಲ ಕಾಯ್ತಾ ಇದ್ದಾರೆ. ಸೊ ಹಂಗಾಗಿ ಇವತ್ತು ಈ ಯಶಸ್ಸಿಗೆಲ್ಲ ಕಾರಣ ಅವರ ಸ್ನೇಹಿತರು, ಅವರ ಅಭಿಮಾನ, ಅವರ ಅಣ್ಣ ತಮ್ಮಂದರೇ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಯಾಕಂದರೆ ಮನುಷ್ಯ ಸತ್ತ ಮೇಲೂ ಬದುಕಿರೋದಕ್ಕೆ ಉದಾಹರಣೆ ನಮ್ಮ ಆಲಂಗೂರು ಶ್ರೀನಿವಾಸ. ಅದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನು ರಕ್ತ ಕೊಡ್ತಾ ಇದೆ ಸುಮಾರು ಜನ. ಆಮೇಲೆ ಇವತ್ತು ಏನು ಅನಾಥಾಶ್ರಮ ಹೇಳಿದೆ ನಮ್ಮ ತಾಲೂಕಲ್ಲಿ, ಅವರಿಗೆ ಉಚಿತವಾಗಿ ಊಟ ಎಲ್ಲ ಕಂಪ್ಲೀಟ್ ಆಗಿ ಪುಣ್ಯತಿಥಿ ಹೆಂಗೆ ಮಾಡ್ತಾ ಇದೀವಿ ಹಂಗಾಗಿ ಇವತ್ತು ಅವರೆಲ್ಲರಿಗೂ ಊಟ ಕೊಡೋಕ್ಕೆ ಎಲ್ಲ ನಮ್ದೇನಿಲ್ಲ ಇದರಲ್ಲಿ ದಯವಿಟ್ಟು, ಯಾಕಂದರೆ ನನಗೆ ಇದಕ್ಕೆ ಸಂಬಂಧನೇ ಇಲ್ಲ. ಯಾಸ್ ಬೆದರಾಗ ನಾನು ಮಾತಾಡ್ತಾ ಇದ್ದೀನಿ ಬಿಟ್ಟರೆ ಇದಾಗೆಲ್ಲ ಸಂಪೂರ್ಣ ಹೊಣೆ ಏನಿದೆಯೋ ಇದಕ್ಕೆ ಕಂಪ್ಲೀಟ್ A to Z ನಮ್ಮ ಆಲಂಗೂರು ಶ್ರೀನಿವಾಸ ಅಭಿಮಾನ ಸಂಘದವರೇ ಮಾಡಿದ್ದಾರೆ. ಆ ಸಂಘಕ್ಕಿಂತ ಇಂಪಾರ್ಟೆಂಟ್ ಅಭಿಮಾನ, ಅದರಲ್ಲಿ ಜಾತ್ಯತೀತವಾಗಿ ಎಲ್ಲ ಒಡ್ಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಆ್ಯಸ್ ಎ ಬ್ರದರ್ ನಾನು ಐ ಆಮ್ ಥ್ಯಾಂಕ್ಸ್ಫುಲ್ ಟು ದೆಮ್ ಒನ್ ಆ್ಯಂಡ್ ಆಲ್. ಮೊಟ್ಟ ಮೊದಲು ಬಾರಿಗೆ ನಿಮ್ಮ ಮಾಧ್ಯಮದವ್ರಿಗೆ, ನಿಮ್ಮ ಚಾನಲ್ಗೆ ನಾನು 1 ವರ್ಷದ ಶುಭಾಶಯ ತಿಳಿಸ್ತೀನಿ. ಇನ್ನು 3 ಲಕ್ಷ ಥರ ನಿಮ್ಮ ಮುಂಬರಲಿ, ಚೆನ್ನಾಗಾಗಲಿ ಅಂತ ಬಯಸ್ತೀನಿ. ಇವತ್ತೇನು ನಾವೆಲ್ಲ ಹಮ್ಮಿಕೊಂಡು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ನಿಮ್ಮೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, 7ನೇ ಪುಣ್ಯತಿಥಿ ಇವತ್ತು ಅಸೆಂಬ್ಲಿದ ಬಬ್ಬುಲ್ ಸಿಂಹಾಗಿರ್ತಕ್ಕಂಥ ನಮ್ಮ ಆಲಂಗೂರು ಸೀನಣ್ಣವರ 7ನೇ ಪುಣ್ಯತಿಥಿ. ಈ ಪುಣ್ಯತಿಥಿ ಭಾಗವಹಿಸಿದ ನಮಗೊಂದು ಈ ಪುಣ್ಯ ಅಂತ ಸಿಕ್ಕಿದೆ 7ನೇ ಪುಣ್ಯತಿಥಿಗೆ. ಇವತ್ತು ನಿಮ್ಮೆಲ್ಲ ಗೊತ್ತು, ಇವತ್ತು ಪಕ್ಷ ಮತ್ತು ಅಭಿಮಾನಗಳ ಸಂಘ ಇವತ್ತೇನು ರಕ್ತದಾನ ಶಿಬಿರ, ಹಣ್ಣುಂಪಲ ವಿತರಣೆ, ಇವತ್ತು ಮಕ್ಕಳಿಗೆ ಊಟದ ವ್ಯವಸ್ಥೆ ಅಂದ್ಕೊಂಡಿದ್ದೀವಿ, ಸಕ್ಸಸ್ಫುಲ್ ನಡೆದಿದೆ. ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ಚಿಕ್ಕದಾಗ ಮಾಡ್ತಾರೆ ಅಂದ್ಕೊಂಡಿದೆ. ಬೃಹತ್ಕಾರವಾಗಿ ಸುಮಾರು 100 ಮಂದಿ ರಕ್ತ ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಇವತ್ತೇನು ಅವರು ಈ ಒಂದು ಒಗ್ಗಟ್ಟಾಗಿ ಮಾಡ್ತಿದ್ದಾರೆ, ಇವರಿಗೆ ಖಂಡಿತವಾಗ್ಲೂ ನಮ್ಮ ಬೆಂಬಲ ಇದೆ. ಅದಕ್ಕಿಂತ ಮುಂಚೆ ಆಲಂಗೂರು ನಮ್ಮ ಏನು ನಮ್ಮ ಅಣ್ಣ ಇದ್ದಾರೆ, ಸೀನಣ್ಣ ಇದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಅವ್ರು ಬಿಟ್ಟೋಗಿರ್ತಕ್ಕಂಥ ಕೆಲಸ ಅನೇಕ ಕಾರ್ಯಕ್ರಮಗಳು ಇನ್ನೂ ಇದ್ದಾವೆ. ಅವರ ಕುಟುಂಬಕ್ಕೆ, ಅವ್ರ ತಮ್ಮಂದ್ರದ ಆಲಂಗೂರು ನಮ್ಮ ಶಿವಣ್ಣವ್ರಿಗೆ ಬೆಂಬಲಿಸ್ತಾ ಮುಂಬರುವ ದಿನಗಳಲ್ಲಿ ಆ ಕಾರ್ಯಕ್ರಮನ ಮುಂದುವರ್ಸೋಣ. ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ 3ಲು ಕಿರಣ 3ಲು ಬಾಗಿಲು, ಇವತ್ತೇನು ಜನ ಅವ್ರು ಹೋದ್ಮೇಲೆ ಅಧಿಕಾರಕ್ಕೆ ಬಂದಿಲ್ವೋ, ಮುಂದಿನ ದಿವಸಗಳಲ್ಲಿ ಅದು ಬರಲಿಕ್ಕೆ ಯಾವ ರೀತಿ ಶುಚಿತ್ವ ಸಂಘಟನೆ ಮಾಡಬೇಕು, ಖಂಡಿತವಾಗ ಅದು ಪ್ಲ್ಯಾನ್ ಮಾಡಿಕೊಂಡು ಮುಂಬರುವ ದಿವಸಗಳಲ್ಲಿ ನಿಮ್ಮ ಮುಂದೆ ಬರ್ತೀವಿ. ಇವತ್ತು ಏನೇ ಕಾರ್ಯಕ್ರಮ ಆಗಿರ್ಬೋದು, ಮದುವೆ ಇರ್ಬೋದು, ಮುಂಜಿ ಇರ್ಬೋದು, ಮತ್ತೊಂದು ಇರ್ಬೋದು, ಖಂಡಿತವಾಗ ನಿಮ್ಮ ಜೊತೆ ಇದ್ದೀವಿ. ಮುಂಬರುವ ದಿನಕ್ಕೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನಿಮಗೂ ಇವತ್ತಿನ ಈ ಒಂದು ಸಡಗರ ಆಚರಿಸ್ತಕ್ಕಂಥ ತಮ್ಮೆಲ್ಲ ಅಭಿಮಾನ ಬಳಕ್ಕೂ ಶುಭಾಶ್ ತಿಳಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ನಾನು ಬಯಸ್ತಾ ಇದ್ದೀನಿ. ನಮಸ್ಕಾರ. ಏನು ಈ ದಿನ ನಾವು ದಿವಂಗತ ಆಲಂಗೂರು ಶ್ರೀನಣ್ಣನವರ 7ನೇ ಪುಣ್ಯತಿಥಿ ಸಂದರ್ಭವಾಗಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೀವಿ. ಅದು ತುಂಬ ಯಶಸ್ವಿ ಆಯಿತು, ತುಂಬ ಸಂತೋಷವಾಗ್ತಾ ಇದೆ. ಎಲ್ಲರೂ ಇದೇ ರೀತಿ ಪ್ರತಿ ವರ್ಷವೂ ನಮಗೆ ಸಹಕಾರ ನೀಡಿದರೆ ಸುಮಾರು ಜನಕ್ಕೆ ಸಹಾಯ ಆಗುತ್ತೆ ನಮ್ಮ ಕಡೆಯಿಂದ. ಅದು ಆಲಂಗೂರು ಶ್ರೀನಣ್ಣನಿಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ ಭಾವಿಸ್ತಾ, ಹಾಗೂ ನಮಗೆ ಈ ರಕ್ತದಾನ ಶಿಬಿರ ಮಾಡಲು ಸಹಕಾರ ಕೊಟ್ಟಂಥ SNR ಸ್ಟಾಫ್ಗೆ ಹಾಗೂ ಮುಳುಬಾಗಲು ಸಾರ್ವಜನಿಕ ಆಸ್ಪತ್ರೆಯ ಸ್ಟಾಫ್ಗೆ ಎಲ್ರಿಗೂ ತಮ್ಮ ಧನ್ಯವಾದಗಳು ತಿಳಿಸ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳೋದು ಒಂದೇ ಮಾತು, ಯಾರಿದಾರೋ ಯಾರಿಲ್ವೋ, ನಾವು ಮಾಡ್ತಾ ಇರೋಂಥ ಒಳ್ಳೆಯ ಕೆಲಸಗಳು ಶಾಶ್ವತವಾಗಿ ನಿಲ್ಲಿಸಬೇಕು ಅಂತ ಒಂದು ಸಂಕಲ್ಪ ನಮ್ಮಲ್ಲಿ ಇಟ್ಕೊಂಡು ನಾವೇನು ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ ಅಂತ ಒಂದು ನಂಬಿಕೆ. ಎಲ್ಲರೂ ಇದೇ ರೀತಿ ಕಂಟಿನ್ಯೂ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು
ಮಾಡುವಂಥ ಶಿಬಿರನ ಇವತ್ತು ಹೊಂದ್ಕೊಂಡಿದ್ದಾರೆ. ಏನು ಇವತ್ತು ನಮ್ಮ ತಂದೆ ಆಗ್ತಕ್ಕಂಥ ಅಲಗು ಶ್ರೀನಿವಾಸ್ ಅವರ 7ನೇ ಪುಣ್ಯತಿಥಿ ಸಲುವಾಗಿ ನಮ್ಮ ಮುಳ್ಬಾಗಿಲಿನ ಹಾಗೂ ನಮ್ಮ ಮುಳ್ಬಾಗಿಲು ತಾಲೂಕಿನ ಜನತೆ ತುಂಬ ಒಳ್ಳೆಯ ಕಾರ್ಯಕ್ರಮನ ಈ ಸತಿ ಆರ್ಗನೈಸ್ ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂತಂದರೆ ಎಲ್ಲದಕ್ಕಿಂತ ಶ್ರೇಷ್ಠ ದಾನ ರಕ್ತದಾನ ಅಂತಾರೆ. ಸಿ ಬ್ಲಡ್ ಡೊನೇಷನ್ ಹೆಲ್ಪ್ಸ್ ಸೋ ಮೆನಿ ಲೈವ್ಸ್. ಯಾಕಂದರೆ ಪ್ರತಿಯೊಬ್ಬರಿಗೂ ನಮಗೇನಾಗುತ್ತೆ ಬ್ಲಡ್ ಕೊಟ್ಟರೆ ಹೆಂಗೆ ವೀಕಾಗಿ ಹೋಗ್ತೀವೋ ಅನ್ನೋ ಒಂದು ಸಂಶಯ ಇರುತ್ತೆ, ಅದು ತಪ್ಪು ಮಾಹಿತಿ. ಬ್ಲಡ್ ಕೊಡೋದ್ರಿಂದ ಅವರಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಎಲ್ಲನೂ ಕಡಿಮೆನೂ ಆಗುತ್ತೆ. ಇನ್ನೊಂದೇನು ಅಂತಂದರೆ ಫಸ್ಟ್ ಸ್ಕ್ರೀನಿಂಗ್ ಅಂತ ಒಂದಾಗುತ್ತೆ ಬ್ಲಡ್ ಡೊನೇಟ್ ಮಾಡೋಕ್ಕಿಂತ ಮುಂಚೆ. ಫಸ್ಟ್ ಆಫ್ ಆಲ್ ಫ್ಯೂ ಡಿಸೀಸಸ್ ಅವರಲ್ಲಿ ಇರೋದನ್ನು ಅವ್ರಿಗೆ ಸ್ಕ್ರೀನ್ ಔಟ್ ಆಗಿರಲ್ಲ ಹೇಳಬೇಕಾದ್ರೆ. ಸೊ ಅಂಥವೆಲ್ಲ ಸ್ಕ್ರೀನ್ ಔಟ್ ಆದಾಗ ಓ ಈಗ ಡಯಾಬಿಟೀಸ್ ಇದೆಯಾ, ನನ್ನ ಹಿಮೋಗ್ಲೋಬಿನ್ ಇಷ್ಟಿದೆಯಾ, ಆಮೇಲೆ ಅವ್ರ ಗ್ರೂಪು ಅವ್ರಿಗೆ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಸಾಮಾನ್ಯ ಜನಕ್ಕೆ ಹೇಳಬೇಕಾದ್ರೆ ಅವ್ರ ಗ್ರೂಪ್ ಗೊತ್ತಿರಲ್ಲ ಹೇಳ್ಬೇಕಾದ್ರೆ. ಈ ಥರ ಈ ಮಾಡಿದ ಬ್ಲಡ್ ಡೊನೇಟ್ ಮಾಡೋಕ್ಕೆ ಬಂದಾಗ ಯೂಶಲಿ ಯಾರೇ ಬ್ಲಡ್ ಡೊನೇಟ್ ಮಾಡಲಿ ನಾವೇನು ಗ್ರೂಪ್ ಮಾಡಿ ಡೊನೇಟ್ ಮಾಡಲ್ಲ. ಡೊನೇಟ್ ಮಾಡಿದ ಆದ ನಂತರ ಬ್ಲಡ್ನ ಟೋಟಲಿ ಸ್ಕ್ರೀನ್ ಮಾಡ್ತೀವಿ. ಆಮೇಲೆ ಅವರಲ್ಲಿ ಏನೇ ಕಾಯಿಲೆಗಳಿದ್ದಲ್ಲಿ ಅದು ರಿಜೆಕ್ಟ್ ಆಗಿರುತ್ತೆ. ಸೊ ಅವ್ರಿಗೆ ಸಪ್ರೇಟಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಮಾಹಿತಿನೂ ಕೊಡ್ತೀವಿ, ಈ ಥರ ನಿಮ್ಮಲ್ಲಿ ಪ್ರಾಬ್ಲಮ್ ಇದೆ, ಇದಕ್ಕೆ ದಯವಿಟ್ಟು ನೀವು ತೋರಿಸ್ಕೊಂಡು ಇದು ಮಾಡ್ಕೋಬೇಕು ಅಂತಂತೇಳಿ. ಆಮೇಲೆ ಅದೇ ಸಮಯವಾಗಿ ಅದು 72 hours ಪ್ಲಾಸ್ಮಾ ರಿಪ್ಲೇಸ್ ಆಗುತ್ತೆ. ಯಾರಿಗೇ ಆಗಲಿ ಅಯ್ಯೋ ಬ್ಲಡ್ ಕೊಟ್ಟರೆ ವೀಕಾಗಿ ಹೋಗ್ತೀನಿ ನಾನು, ಇನ್ನು ಮುಂದೆ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದು ತಪ್ಪು ಮಾಹಿತಿ. ಅವರಲ್ಲಿ ವಿತಿನ್ 72 hours ದ ಪ್ಲಾಸ್ಮಾ, ಇಟ್ ಇಸ್ ಪ್ಲಾಸ್ಮಾ ಅಂದರೆ ಒನ್ ಆಫ್ ದಿ ಕಾಂಪೊನೆಂಟ್ ಆಫ್ ದಿ ಬ್ಲಡ್ ಕಾಂಪೊನೆಂಟು, ಅದು ರಿಪ್ಲೇಸ್ ಆಗುತ್ತೆ. ಸೊ ಯಾವುದೇ ಆಗಲಿ ತೊಂದರೆಗೆ ಒಳಪಡಲ್ಲ. ಸಾಮಾನ್ಯವಾಗಿ ಬ್ಲಡ್ ಕೊಡೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅಡ್ವಾಂಟೇಜ್ ಏನಂತಂದರೆ ಸುಮಾರು ಜನಕ್ಕೆ ಈಗ ನಮ್ಮಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಡೆಂಗು ಆಗಲಿ, ಮೋಸ್ಟ್ ಆಫ್ ದಿ ಪಾಪ್ಯುಲೇಷನ್ ಈಗ ಜಾಸ್ತಿ ಜನಸಾಮಾನ್ಯರು ತೀರ್ಕೊತಾ ಇರೋದು ಅಂತಂದರೆ ಡೆಂಗೂಯಿಂದ. ಅವಾಗೇನು ಅಂದರೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿ ತೀರ್ಕೊತಾರೆ. ಅಂತ ಅವ್ರಿಗೆಲ್ಲನು ಈ ಥರ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಎಷ್ಟೋ ಲೈಫ್ಸ್ನ ಸೇವ್ ಆಗುತ್ತೆ. ಸೊ ಇಷ್ಟೊಂದು ಮಾಹಿತಿ ಒಳಗಡೆ ನನ್ನ ಟಾಕ್ ಏನು ಇದೆಯೋ, ಯಾಕಂತಂದರೆ ಜನಸಾಮಾನ್ಯರಿಗೆ ಇಷ್ಟೊಂದು ಯೂಶಲಿ 6 to 9 months ಆನ್ ಆನ್ ಆ್ಯಾವ್ರೇಜ್ ಒನ್ಸ್ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ. ಆಮೇಲೆ ಅವರಲ್ಲಿ ಏನಿದ್ರೂ ಕಾಯಿಲೆಗಳು ಪ್ರಿಫರಬ್ಲಿ ಕೊಲೆಸ್ಟ್ರಾಲ್ ಅನ್ನೋವಂಥದ್ದು ಬಹಳೇ ಕಡಿಮೆ ಆಗುತ್ತೆ ಅವರಲ್ಲಿ. ಆರೋಗ್ಯವಾಗಿರೋವಂಥ ಯೂಶಲಿ ಆನ್ ಆನ್ ಆ್ಯಾವ್ರೇಜ್ 20 to 20 years ಮೇಲ್ ಆರ್ ಫಿಮೇಲ್ ವಿತ್ ಹಿಮೋಗ್ಲೋಬಿನ್ ಮೋರ್ ದ್ಯಾನ್ 14 grams ಆರ್ ಮೋರ್ ಕೇಪಬಲ್ ಟು ಗಿವ್ ಬ್ಲಡ್. ಯೂಶಲಿ ಇವಾಗ 40 yearsವರೆಗೂ ಅಂತ ನಾವು ಏಜ್ ಲಿಮಿಟ್ ಮಾಡಿದ್ದೀವಿ. ಏನಂತಂದರೆ ಮುಂಚೆ ಈಗ ಯಾವುದೇ ಕಾಯಿಲೆಗಳು ಇರ್ತಿರ್ಲಿಲ್ಲ 40 yearsವರೆಗೂ, ಬಟ್ ಈಗ ಏನು ಅಂತಂದರೆ 30-35 yearsವರೆಗೂ ಯೂಶಲಿ ದೇ ಆರ್ ಕೇಪಬಲ್ ಟು ಗಿವ್ ಬ್ಲಡ್ ಇಫ್ ದೇ ಆರ್ ಹೆಲ್ತಿ, ಅವಾಯ್ಡಿಂಗ್ ಆಫ್ ಆಲ್ ಡಿಸೀಸಸ್. ಏನೇ ಆಗಲಿ ಬಿ ಪಿ ಆಗಲಿ, ಶುಗರ್ ಆಗಲಿ, ಅಥವಾ ಕೊಲೆಸ್ಟ್ರಾಲ್ಸ್ ಆಗಲಿ, ಏನು ಇಲ್ಲದೇ ಇರೋರಿಗೆ ಧಾರಾಳವಾಗಿ ಬ್ಲಡ್ ಡೊನೇಟ್ ಮಾಡ್ಬೋದು.